एक इंसान का खून करना सारी इंसानियत को खत्म करने के बराबर है। ये मुसलमान का ईमान है, मुसलमान का किसी को भी गलत गलत हम लोग बदला लेना या बदला करना नहीं, हमारा जो है जवाब दे रहे। पिछले डेढ़ महीने दो महीने से ये मेरी अस्सी मीटिंग है। गुलबर्गा के अंदर 5 लाख लोग, 1.5 लाख लोग चलते हैं, क्यों है बोलो, खतरे में है आज। इस्लाम कभी ना खतरे में गया ना जाएगा। रशिया का खतरे में गया, उनको खतरे चले गए, वहां सबसे ज्यादा आकाश शुरू हो गए। चाइना वाला भुरखा पहन कर अवरता को मरता भी भुरखा डालने फिर रही वहां कोई चाइना का प्रेसिडेंट मस्जिद पूजा को दरखास्त करता दुआ करो तुम्हें, जो वजू कर रहा उसे वायरस की बीमारी नहीं आ रही। ये लोग सांपा खाते थे, कुत्ते गधे, मेरा सरकार जिस चीज को मना करे वो चीज में जहर है, जिस चीज की इजाजत है उस चीज में दवा है। या दुनिया मान ली, दुनिया मान ली, लेकिन हमें लोग अभी उठे नहीं। जेला भरो, कहीं को जेला भर दीजिए, पहले मस्जिद भरो जी। जिस दिन मस्जिद भर देंगे उस दिन तुम्हें जेलों को भराने का वक्त आता, वो वक्त के इंतजार करो। नीचे से आवाज गई, तू मेरे हाथ को देख, ऊपर से आवाज आई, तू तेरे अमाल को तो देख। हम ना कमाने की फिक्र, 10 मिनट नमाज का टाइम है हमारे पास, रकात बनने तो जितने चीजें बिस्तर रहती वो याद आता, उसको तो खड़ा करा था चाय में डाले की नहीं की। हजरत लंबी खिलाफ पढ़ रहे ना, इतना आता है ना कल को सर खुलवा वहां लेते खत्म करो करते, कोई भी टाइम नहीं। कमारी कमारी याद रख लो, रूह जिसम से निकल गई किस्सा खत्म, नाम बदल जाता। इब्राहिम कर बोलते कि मुर्दा तुम्हें कितना नया से पाले रहते, बच्चा को बेटा को रोते रोते वाचा खोल लेते, चले गए ना जी बाबा हम भूचा खोल लेते। घर वाले से बोले वाले को अर्जेंट जोर उठा तो क्या असर होगा ना भाई, कि तू लग जा कीड़े दफने देना फिक्र। ये मेरी तुम्हारी हाल, हमारा क्या है कुछ भी नहीं। रू अल्लाह की आवाज हमारे जिसम कीड़े मकोड़े का होता है। इसके वास्ते मेरे बुजुर्ग और दोस्तों आहत करवा मसलक छोड़ ना ले सब। ये बहुत मोदी क्या काम करा रहे मेरे बाबा, सब उलमा को एक लाइन में बिठा डाले, खाले जी देवबंद तबली सुन्नी पूरे भी। अब किसे तो पूछे भाई साहब वो नहीं क्यों। आज रूमा का झगड़ा नहीं, बिल्डिंग ही जा रही है। आज दीन को मुसलमान को जो ललकार है उन्हें सीएल खानों पर हार जनक मात्रा मुसलमान ने गिल्ला, याके मुसलमान मेरा लंगे आता है। पाकिस्तान में महाजिर जो है वो नहीं, जिस दिन से उन्होंने गए आज तक उन्होंने महाजिर मुसलमान अहमदिया शिया तो छोड़ो, वो तो शुरू का झगड़ा है। जो गए कहते लोग खाली 17 लाख पाकिस्तान को हिंदुस्तान से गए सो खाली 17 लाख लोग, कर्नाटक आंध्रा केरला तमिलनाडु पार्टीशन क्या है तो मालूम इस नहीं, और तमिलनाडु पाकिस्तान तेलुम भाई बोलो बोना नहीं गिरा विग्रह कथा मलबरी जैक पूछना है पाकिस्तान ये दंत पोन पोन करना पूछना चलिए एवर पयारो पयारो नमी गोतिर
ಜಿಲ್ಲೆಯಲ್ಲಿರ್ತಕ್ಕಂಥ ಜನ ಬಾರ್ಡರ್ ಇರ್ತಕ್ಕಂಥ ಜನ ಹೋದು ಅವರಿನ್ನೂ ಮಾಜರ್ಗಳಾಗಿ ಉಳ್ಕೊಂಡಿದ್ದಾರೆ. ಇಂಡಿಯಾದಲ್ಲಿರೋ ಮುಸಲ್ಮಾನ ವರ್ಷಕ್ಕೊಂದ್ಸಲ ಪಾಕಿಸ್ತಾನ ಅಂತ ಹೇಳಲ್ಲ, ಆದ್ರೆ ಮೋದಿ ಅಮಿತ್ ಶಾ ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ ಪಾಕಿಸ್ತಾನ ಪಾಕಿಸ್ತಾನ ಯಾ ಜುರಾಬಾಂಧ್ಯದಲ್ಲಿ ಬಾವ ಮುನಿಯಿತು 24 ಗಂಟೆ ಪಾಕಿಸ್ತಾನ. ಕೇಜ್ರಿವಾಲ್ ಜೀತೆ ಪಾಕಿಸ್ತಾನ ಜೀತೆ ಸರ್ಕಾರ. ಏ ಇಸ್ಕಾ ಹವಾ ಭೂತ ಉಂಕು ಚಲೇ ಈ ಮಂಡಲ್ ಹುಟ್ಟಿರೋರು ನಾವು ಗುರುರಾದ್ರೆ ಸಾಯ್ಬೇಕಾರ ನನಗೆ ತವರ ಮಂಡಲ್ ಇಟ್ಟ ಏನ್ ಹೇಳ್ತಾರ ಗೊತ್ತೇನು, ನಿನ್ನ ಫಲಕ ನಾಕು ನಿನ್ನ ನುರಿದಕ್ಕೂ ನಿನ್ನ ನಕುರಿದಕ್ಕೂ ತಾರತ ನುಹುರ 1400 ವರ್ಷದಿಂದ ಇದನ್ನು ಹೇಳ್ತಾ ಇದ್ದೀವಿ ನಾವು. ಅದರ ಅರ್ಥ ಈ ಮಣ್ಣಿಂದ ನಿನ್ನನ್ನು ಹುಟ್ಟಿಸಿದ್ದೇವೆ, ಈ ಮಣ್ಣಿಗೆ ನಿನಗೆ ವಾಪಸ್ ಕಳಿಸ್ತಾ ಇದ್ದೇವೆ, ಇದೇ ಮಣ್ಣಿಂದ ನಿನಗೆ ಮತ್ತೆ ಪುನಃ ಎದ್ದು ನಿಂತ್ಕೊತೀಯ, ಇದು ನಮ್ಮ ವಿಶ್ವಾಸ. ಅವ್ರು ನನಗೆ ಕೇಳ್ತಾ ನಮ್ಮ ಅಪ್ಪನ ಸರ್ಟಿಫಿಕೇಟ್ ಸುಮಾರು ಭಾವ ಕಾಣುತ್ತೆ ಆರೇ ಬರಬೇಕೆ ಖಬರ ಸಾಧ್ಯವ್ರು ಸರ್ ಸಾಧ್ಯ ಪುಗಾರ ಖಬರ ಸಪ್ಲೈ ಪಾಯಿಂಟ್ ಇದ್ದು ಕಪ್ಪಾ ತಾಕಿದ್ದಾರೆ ಆದ್ರೆ ಶಾಜಾನಿಕ ನಿಶಾನಿ ಮಸ್ಜಿದ್ ಬಾ ದಫ್ತರ್ ಕೋನ್ ಸೌಸಾಲ್ ಪುರಾಣಿ ಶಾನಿ ವೇತನ ಇಮಾಮ್ ಸಾಕ್ ಬೋಲೆ ಪಡ್ಕೋ ಅದಕ್ಕ ದುಸರಾ ಕಾಮ್ ಯೂನಿಫಾರ್ಮ್ ಸಿವಿಲ್ ಕೋಡ್ ಕುಲಾನ ಪರ್ಸೋ ಚಾತಿದ್ದಿ ದಿಲ್ಲಿನ ಮಾರ್ ಪಡ್ತೇ ಇವ್ರ ಅದ್ದಾಲೆ ದೈಲೆ ಯೂನಿಫಾರ್ಮ್ ಸಿವಿಲ್ ಕೋಡ್ ಲಾಯ ಹಮ್ಮ ಇಸ್ಸೇದು ಕ್ಯಾಟ್ ಫರಕ್ ಪಡ್ತಾನೆ. ಯೂನಿಫಾರ್ಮ್ ಸಿವಿಲ್ ಕೋಡ್ ಅಂದ್ರೆ ಏನು ಗುರುವಾಗಿದ್ರೆ ಎಲ್ಲ ಆಕ್ಟ್ ಒಂದೇ, ಸಾಬ್ರ ಕಳ್ತನ ಮಾಡಿದ್ರೆ ಪೊಲೀಸರು ಇಟ್ಕೊಂಡು ಹೋಗ್ತಾರೆ, ಗಲಾಟೆ ಮಾಡಿದ್ರೆ ಪೊಲೀಸರು ಇಟ್ಕೊಂಡು ಹೋಗ್ತಾರೆ, ಎಲ್ಲದ್ದು ಒಂದೇ ಒಂದೇ ಒಂದ್ ಮದುವೆ. ನಮ್ಮ ಮದುವೆ ದಾರಿ ಎರಿಯೋದಲ್ಲ, ನಮ್ಮ ಮದುವೆ ಕಾಂಟ್ರಾಕ್ಟ್ ಚೊಕ್ರ ಚೊಕ್ರಿಗೂ ಖಾಸಿ ಸಾಬ್ ಪೂಜತೆ ಇನ್ನೇ ತುಜೆ ನಿಕಾ ಅವರ ಎತ್ತ ಮಾರ್ ತು ತಯಾರ ಹೇಗೆಮ್ಮ ಹೋ ತಯಾರ ಹೋ ತೂ ತಯಾರ ಹೇಗೆ ಹೋ ತಯಾರ ಹೋ ಜಬ್ ತಕ್ ಮೈ ಉನ್ನೇ ಮಾನ್ತಿ ತಬ್ ತಕ್ ರತಿ ನೈ ಉಡಾ ತೋ ಉನ್ನೇ ಉಸ್ಕಿ ಜಗ ಮೈ ಮೇರಿ ಜಗ ಏನ್ ಸಮಾರ ಶಾದಿ. ನಮ್ ಮದುವೆ ಅಂದ್ರೆ ಇದೇ ಕಾಂಟ್ರಾಕ್ಟ್, ಇದ್ ಬಿಟ್ರೆ ಬೇರೆ ಏನಿಲ್ಲ. ಹುಡುಗ ಅವರಿಗೆ ಒಪ್ಪಿದೀರ ಒಪ್ಪಿದೀವಿ, ಯಾವಾಗ ತನಕ ಮನುಷ್ಯರಡು ಕೂಡಿರೋ ತನಕ. ಮನುಷ್ ಕೂಡಲಿಲ್ಲ ಹುಡುಗಿಗೂ ಅಧಿಕಾರ ಇದೆ ಹೊರಗೋಗೋದಕ್ಕೆ, ಹುಡುಗರಿಗೂ ಅಧಿಕಾರ ಇದೆ ಹೊರಗೋಗೋದಕ್ಕೆ. ಕಾನೂನಿಂದ ನೀವು ಬಲವಂತವಾಗಿ ಮಲಗಿಸಕ್ ಆಗಲ್ಲ ಅವ್ರನ್ನ, ಮನಸ್ಸು ಕೂಡಬೇಕು. ಅಮ್ಮನ ಮೇಲೆ ತೀನ್ ತಲ ಅಮಾರಿ ಜೋರ್ವಾನ್ ಕಿ ಫಿಕರ್ ತೇರಿ ತೀವ್ರ ಕಿ ಫಿಕರ್ ಕಾಲ ಮಾಡ್ತು ಪುನಃ ಪಾಪ ಎಷ್ಟೋ ಬೈನ್ ಬೆಳ್ತಿ ಮುಸ್ಕು ಖುಷಿ ಇಲ್ಲ ಮೀಡಿಯಾ ವಾಲೆ ದಿಖಾತೆ ತಮಾಮ ಅದಾಸ ಈ ದರಖಾಸ್ತ ಕರ್ತಾ ಕೆಸಿಆರ್ ಮೌಲ್ಯನ ಶುರು ಕರ್ ಶ್ರೀನಿವಾಸ್ ಪ್ರಸಾದ್ ಹತ್ರ ನಾಲ್ಕು ಜನ ಲೀಡರ್ಗಳು ಹೋಗಿ ಕೇಳಿ ಸ್ವಾಮಿ ಬರ್ರಿ ಹರಿಯ ಬಾರ್ 10 ದಿನ 1 ಬಾರ್ 15 ದಿನ 1 ಬಾರ್ ಮಹಾತ್ಮ ಗಾಂಧಿ ಕಾ ಸ್ಟ್ಯಾಚ್ಯೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾ ಸ್ಟ್ಯಾಚ್ಯೂ ಉಸ್ಕೆ ನಿಚೆ 200 ಮೇ 300 ಮೇ ಬೈಟ್ಕೋ ಎತ್ತಜಾ ಜಾರಿ ರಖೋ ಇಸ್ಟ್ಯಾಚ್ಯೂ ಡುಗ್ನೆ ನೀದೇನಾ ರಿಸರ್ವೇಶನ್ ಕಿ ಫಸ್ಟ್ ಲಡೈ ಶುರು ಕರೆ ಸೋ ಮೈಸೂರು ಸಿದ್ದಯ್ಯ ಕಾರ್ಯಕ್ಕ ಮುಖಾಲಿನ ಕರೋತೀನಿ ಮೈಸೂರು ಸಿದ್ದಯ್ಯ ಉಸ್ಕ ಸೌ ಪೋಸ್ಟರ್ ಆಯ್ತು ಸೌಕುಬಿ ಬಮನಾ ಕುಚ್ ಲಿಂಗಾಣೇನಿ ಗೌಡೇನಿ ದಲಿತ್ ನೈ ಓಬಿಸಿ ನೈ ಯಾರು ಇಲ್ಲ ಸಿದ್ದಯ್ಯನವರು ಚಳವಳಿ ಮಾಡಿದ್ರು. ಮುಮ್ಮಡಿ ಕೃಷ್ಣರಾಜ್ ಗಡಿಯರು ಪುಣ್ಯಾಪುರು ಮಾಮಡಿ ಕೃಷ್ಣರಾಜ್ ಗಡಿಯರು 1920 ಆಕ್ಟ್ ಅಂದ್ರು ವಿಶೇಷನೇನು ರಾಜೀನಾಮೆ ಕೊಟ್ರು ಮಿಲ್ಲರ್ಸ್ ಕಮಿಷನ್
ಆದರೂ ಕೂಡ ಮಾಡಲು ಕ್ಯಾರೆ ಅಂತ ಹೇಳಲಿಲ್ಲ. ಆ ಚಳವಳಿಯನ್ನ ಹುಟ್ಟಾಕಿ ನಾವು ಬ್ರಾಹ್ಮಣರಿಗೆ ಓದೋದಿಲ್ಲ, ನಿಮ್ಮದು ಜಿಸ್ಕಿ ಜಿತ್ತಿ ಭಾಗ್ಯದಾರಿ ಉಸ್ಕಿ ಉತ್ತಿ ಹಿಸ್ಟೆದಾರಿ, ನೀವು ಎಷ್ಟು ಪರ್ಸೆಂಟ್ ಇದ್ರೆ ತಗೋರಿ, ನಾವೇ ನಿಮಗೆ ಬೇಡ ಅಂತ ಹೇಳಲ್ಲ, ನಮಗೆ ರಿಸರ್ವೇಶನ್ ನೀವು ಕೊಡಲ್ಲ, ಬೇಡ ಬೇಡ, ಟೈಮ್ ಬರುತ್ತೆ ಬಂದಾಗ ನಾವು ತಗೋತೇವೆ. ಆದ್ರೆ ನಾವು ಇನ್ನೊಬ್ರ ಹಕ್ಕನ್ನ ಕಿತ್ಕೊಂಡು ನಮಗೆ ಅವಶ್ಯಕತೆ ಇಲ್ಲ, ಈ ದೇಶ ಭದ್ರವಾಗಿರಬೇಕು ಅನ್ನಕ್ಕಂತ ಸಂಕಲ್ಪ ಮಾಡಿರ್ತಕ್ಕಂಥದ್ದು ನಾವು. ಇಸ್ಮೆ ಆಜ್ ತುಮಾರಿ ಏಕ್ ತಾರೀಖ್ ಹೈ ಮುತಾಲಿಮಾ ಕರೋ, ಉಲ್ಮಾ ಇಕ್ರಾಮ್ ಸೆ ಮೈ ಬೋಲ್ತಾ ಹೂ, ಜುಮೋ ಕೆ ಖುದ್ಬೇ ಕೆ ಅಂದರ್ ಲೋಗೋ ಕೋ ಸಮಝಾಓ, ಸಿಯಾಸತ್ ಸಮಝಾಓ, ಹಮಾರಿ ತಾಲೀಮ್ ಸಮಝಾಓ, ಮೈ ಬೋಲ್ ರಹಾ ಥಾ ಮುಬಾರಕ್. ಆಜ್ ಗುಜರಾತ್ ಕೆ ಅಂದರ್ ಭಾವನಗರ್ ಕಾ ಮಹಾರಾಜ ಉಸ್ಕಿ ಟೆಜರಿ ಕಾ ಚೌಕಿದಾರ್ ಉಸ್ಕಾ ನಾಮ್ ಮುಬಾರಕ್, ಪೂರಿ ಟೆಜರಿ ಕಿ ಚಾವಿ ಮುಬಾರಕ್ ಕೆ ಹಾತ್ ಮೇ ಥಿ, 50 ಸಾಲ ನೌಕರಿ ಕರೆ ಅವನೆ, ಜಬ್ ರಾಣಿ ಕೈ ಫಂಕ್ಷನ್ ಕು ಜಾತಿ ಮುಬಾರಕ್ ಬೋಲ್ತಿ, ಮುಬಾರಕ್ ಮೇಲೆ ಜೇವರಾತ್ ಲಾವ್ ಬಡೆ ಪಡೆ ಹೀರೆ ಜವಾಹರಾತ್ ಕೆ ಜೇವರಾತ್, ಮಹಾರಾಣಿ ಕು ರಿಟೈರ್ ಕೋ ದೇತಾ ಫಂಕ್ಷನ್ ಮೇ ಕೆ ಬಾದ್ ವೋ ಜೇವರಾತ್ ವಾಪಸ್ ದೇತೆ, ಏಕ್ ದಿನ ರಾಣಿ ಹೀರೆ ಕಾ ಹಾರ ದೇನೆ ಬಿಸರ್ ಗಯಿ, ಕೈ ರಕ್ಕೋ ಬಿಸರಿಟ್ಟೆ ಕಿ ಕುಛ ದಿನ ಬಾದ ಔರ್ ಮುಬಾರಕ್ ಕೋ ಬೋಲಾಕ್ ಪೂಛಿ, ಮುಬಾರಕ್ ದೇರಗ ಗಹನೆ ಲಾವ್, ದೇಖೆ ತೋ ಟ್ರೆಜರಿ ಮೇ ಹಾರ ನಹೀ, ಮುಬಾರಕ್ ಬೋಲೆ ಮಹಾರಾಣಿ ಸಾಹೇಬ ಆಪ್ಕಾ ಹಾರ ಆಪ್ ಯೇ ವಾಪಸ್ ನಹೀ ದಿಯೇ, ತೋ ರಾಣಿ ಬೋಲಿ ಮೇ ಕೋ ದೇ ದಿಯೋ, ಬಾತ್ ರಾಜಾ ತಕ್ ಪೂಛಿ, ಮಹಾರಾಜ ಬೋಲಾ ಕೆ ಮುಬಾರಕ್ ಸೇ ಪೂಛೆ, ತುಮ್ ಇಮಾನದಾರ್ ಹೋ ಸೋಚ ಕೆ ಬತಾವ್, ಮುಬಾರಕ್ ರೋತೆ ರೋತೆ ಘರ್ ಗಯೇ, ರಾತ್ ಕೋ ಮುಸಲ್ಲಾ ಬಿಛಾಯೇ, ಖುದಾ ಕಿ ಬಾರ್ಗಾಹ್ ಮೇ ಹಾಥ್ ಉಠಾಯೇ, ಬೋಲೆ ಯಾ ಅಲ್ಲಾಹ್ 50 ಸಾಲ ಮೇ ಇಮಾನದಾರಿ ಸೇ ಖಿದ್ಮತ್ ಕಿಯಾ ಹೂಂ, ತೂ ಬೆಹತರ್ ಜಾನ್ತಾ ಹೈ ಇಸ್ಕಾ ರಾಸ್ ಕ್ಯಾ ಹೈ, ಮೇರೆ ಮಾಲಿಕ್ ಮುಝೆ ಬಚಾ ಲೇ. ದೂಸರೆ ದಿನ ಮಹಾರಾಣಿ ಬೀರು ಜಬ್ ಖೋಲಿ ಸಾಡಿಯಾ ರಟ್ನೆ ಲಗಿ ತೋ ಹಾರ್ ನೀಚೆ ಗಿರಾ, ಮಹಾರಾಣಿ ಹಾರ್ ದೇಖೋ ಖುಷಿ, ರಾಜಾ ಕು ಬೋಲಿ ಫೌರನ್ ಮುಬಾರಕ್ ಕು ಬುಲಾವ್, ಮುಬಾರಕ್ ಕು ಬುಲಾಯ್ ಬೋಲೆ ಹಮ್ನ ಮಾಫ್ ಕರ್ ಮುಬಾರಕ್ ಗಲ್ತಿ ಹೋಗಿ, ಮುಬಾರಕ್ ಬೋಲೆ ಏಕ್ ಬಾರ್ ತೋ ಅಲ್ಲಾ ಬಚಾ ಲಿಯಾ, ದೂಸರೆ ಬಾರ್ ಅಗರ್ ಕುಛ ಹುವಾ ತೋ ಮೈ ಜೊ ಹೈ ನಹೀ ಬಚ ಸಕ್ತಾ, ಬೆಹತರ್ ಹೈ ಆಪ್ಕಿ ಚಾವೆ ಆಪ್ ರಖ ಲೋ, ಚಾವೆ ಆ ದಿಯಾ ಘರ್ ನಿಕಲ್ ಗಾ, ಕುಛ ದಿನ ಕೆ ಬಾದ್ ಮಹಾರಾಜ ಬುಲಾ ಭೇಗಾ ಮುಬಾರಕ್ ಕು ಬುಲಾ ಲೇಕರ್ ಆಓ, ವಹಿ ಇಮಾನದಾರ್ ಚೌಕಿದಾರ್ ಹೈ, ತಮ್ ಲೋಗ್ ಮುಬಾರಕ್ ಕು ಬುಲಾನೆ ಗಯೇ, ತೋ ಘರ್ ವಾಲೆ ಬೋಲೆ ಆಜಿ ಸುಬೆ ಮುಬಾರಕ್ ಅಲ್ಲಾಹ್ ಕೆ ಹವಾಲೆ ಹುಯಿ. ಮಹಾರಾಜ ರೋಯಾ ಬೋಲೆ ಮುಬಾರಕ್ ಕಾ ಜನಾಜಾ ಮೈ ಉಠಾಉಂಗಾ, ಜಾಓ ಜನಾಜಾ ಲೇಕೆ ಆಓ, 5 ಘಂಟೆ 6 ಘಂಟೆ ಹುಯೆ ಜನಾಜಾ ನಹೀ ಆ ರಹಾ, ರಾಜಾ ಪೂಛಾ ಕೀನೆ ಆಯಾ ಜನಾಜಾ ಜಾ ಕೋ ದೇಖೋ, ಘರ್ ವಾಲೋ ಕೆ ಪಾಸ್ ಜಬ್ ಜಾಕೆ ರಾಜಾ ಕೆ ಮಿನಿಸ್ಟರ್ ಪೂಛೆ ಕಿ ಜನಾಜಾ ದೇರಿ ಹೋ ರಹಾ, ಘರ್ ವಾಲೆ ಬೋಲೆ ಮುಬಾರಕ್ ಕೆ ಪಾಸ್ ಕಫನ್ ಕೆ ಪೈಸೆ ನಹೀ ಹೈ ಜನಾಜಾ ಕೆ ಲಿಯೆ, ಯೇ ಹಮಾರಿ ತಾರೀಖ್, ಯೇ ಆಜ್ ಚೌಕಿದಾರ್ ಮುಲುಕ್ ಕಾ ಹೈ, 28 ಲೋಗ ಭಾಗೇದಾರ್ ಹೈ, ಬೋಲೆ ತೋ ತುಜೆ ಕಾ ಖಾಉಂಗಾ ನಾ ಖಾನೆ ದೂಂಗಾ, ಈ 28 ಆದ್ಮೇ ಜೋ ಭಾಗೆ ಏಕ್ ಕೋ ಲಾಖ್ ಸೇ ಕ್ಯಾ ನಹೀ ಹೈ, ಬಾದ್ ಮೇ ಮಹಾರಾಜ ಖುದ್ ಗಯಾ ಕಫನ್ ದಫನ್ ಕೆ ಸಾಥ್ ಜನಾಜಾ ಮುಬಾರಕ್ ಕೆ ಘರ್ ಸೇ ಲೇಕೆ ಖಬರಸ್ತಾನ್ ತಕ್ ಖುದ್ ಮಹಾರಾಜಾ ಭಾವನಗರ ಕಾ ಜನಾಜೆ ಕೋ ಖಾತಾ ದಿಯಾ, ಆಜ್ ಬಿ ವೋ ಖಬರ್ ವಹಾ ಹೈ, ವೋ ಖಬರ್ ಕೆ ಉಪರ್ ಲಿಖ್ಯಾ ಮಹಾರಾಜಾ ದಿ ಕೀ ಆಫ್ ಭಾವನಗರ್, ಭಾವನಗರ್ ಕಿ ಚಾವಿ ಜಿಸ್ಕಾ ಮಾಲಿಕ್ ಮುಬಾರಕ್ ಹೈ ಉಸ್ಕಿ ಖಬರ್ ಹೈ, ಹಮಾರಿ ತಾರೀಖ್ ಯೇ ಮೇರೆ ಬಾಬಾ.
तुझे क्या मालूम 3.5 साल का थी। तो किरायेदार जमीन पर जो बैठा है वो जमींदार है, मंच पे जो बैठा है वो किरायेदार है, आज जो तू बैठा है किरायेदार चौकीदार, तेरा काम मुल्क की हिफाजत करना। माध्यम स्नेहितरे सीएजी रिपोर्ट कोटी बनने 50-50 डिग्री आर्मी जवान बूट इला दिवस ऊट इला नानोदल राज्यसभा अकौंटेंट जनरल रिपोर्ट को और मकलिए स्कूल फीस कटे दुड्ल छप्पन इंच का सीना है। दिमाग कितने इंच का है? तो इसलिए वक्त की कमी है, वक्त की पाबंदी करना है। आप तमाम लोग इसे आगे बढ़ाओ और आगे बढ़ाते सिर्फ क्या करना, स्पीकर आपको जरा 2-3 बोलने के बाद उनकी इज्जत देना। आप बोलने का भी थोड़े तो अब एक खवान को दूसरे खवान के ऊपर रहस रहता हो। एक शायर भाग रहा उसके पीछे इन्हें भाग रहा था, तू की भाग रहा कर तो उसका मैं सुन रही हूँ मेरा नहीं सुन रहा है, इसके वास्ते पता लगाने भागने वाला बोला सुन सुन तो बसों को मैं भाग रहा था। तो उससे तुम्हें क्या करना, 3 हजार कम मत बैंक बोला, ज्यादा बोलने के वास्ते मौका दे। बुरा जैसे बोला हमारे स्वामी हमारे दीपक अच्छे बात किया कि गुरुराज रे निम्बू ना हेल्थ ने मुंदे मैसूर में दौड़े सभे ಎಲ್ಲ ಸ್ವಾಮಿಗಳು ಸುತ್ತೂರು ಸ್ವಾಮಿಗಳಿಗೂ ಕರೆಸೋಣ, ಹೋಗೋಣ ಅವತ್ತ ಹೇಳಿ ಬಾಬಿ ಶಿಕ್ಷಣಗಿರಿ ಸ್ವಾಮಿಗಳು ಮೊನ್ನೆ ನಾನು ಸಿರಿಗೆರೆ ಮಠಕ್ಕೆ ಹೋಗಿದ್ದೆ, ಸಿರಿಗೆರೆ ಮಠ ನಮ್ಮ ಮಠ ಅದು ಸಾಣೆಯಲ್ಲಿ ಸ್ವಾಮಿಗಳು ಕೂತಿದ್ದಾರೆ, ಸಿಟಿ ರವಿ ಏನೋ ಶುರು ಮಾಡ್ದ ಹಿಂದೂ ಹಿಂದೂ ಸಾಣೆಯಲ್ಲಿ ಸ್ವಾಮಿಗಳು ರೇ ಕೆಳಗೆ ಬಂದ್ ಮಾಡಿ ಭಾಷಣ, ಹಿಂದೂ ಧರ್ಮ ಅಂದ್ರೆ ಒಳ್ಳೆಯದಲ್ಲ, ಇಬ್ರಾಹಿಂ ಸಾಹೇಬ್ರು ಬಂದು ಭಾಷಣ ಮಾಡ್ತಾರೆ, ಇನ್ನು ಹಿಂದೂ ಅಲ್ಲ ನಮ್ಮ ನಡೆ ಕಲ್ಯಾಣದ ಕಡೆ ಸ್ವಾಮಿಗಳು ಸಿಟಿ ನಡು ಹೊರಗೆ ಮಾರನೇ ದಿವಸ ಹೋಗಿ ನಾನು ಸುತ್ತೂರು ಮಠದಾಗೆ ಸುಮಾರು 3/4 ಗಂಟೆಗಳ ಕಾಲ ಆ ಮಠದಲ್ಲಿ ಭಾಷಣ ಮಾಡಿದೆ. ಸಿದ್ದು ಸೌದಿ ಬಂದಿದ್ದ ನನಗೆ ನೋಡಿ ಹಂಗೆ ಹೋಗ್ಬಿಟ್ಟ ಮುಂಚೆ ಮಾತಾಡಿ ಎಲ್ಲ ಏನಾದ್ರು ಹೇಳ್ತಾರೆ. ಸೊ ಅದಕ್ಕೆ ಅಧಿಕಾರಿಗಳಿಗೂ ಹೇಳ್ತೀನಿ, ಪೊಲೀಸ್ ಅಧಿಕಾರಿಗಳಿಗೆ ನೀವು ಲೈನ್ ಅಲ್ಲಿ ನಿಲ್ಬೇಕಾಗತ್ತೆ, ನಿಮಗೂ ಬಿಟ್ಟಿದ್ದಲ್ಲ, ನೀವು ಸಿಎ ಆರು ಎನ್ಎ ನಿಮಗೂ ಬರುತ್ತೆ, ನಿಮಗೂ ಕೇಳ್ತಾರೋ ಯಾರು ದೇವೇಗೌಡರು ನಿಲ್ಬೇಕಾಗತ್ತೆ. ಈ ಗೋ ಮಧುಸೂದನ ಒಬ್ಬನೇ, ಬಾಕಿ ಎಲ್ಲ ನಾವು ಶೂಕರು. मैं जिनो जो भी आर्मेस के हैं उनको मुबारकबाद देता हूँ, बस मेरे हाथ में दुआ कीजिए इंशाल्लाह फिर रो मैं, मुझे कौन सा डर भी नहीं, डर दिखा बल्ला का इनकम टैक्स पर जुब्बा पैजामा हमारे पास दूसरा क्या है, 50 साल में जिंदगी करी हूँ, अल्लाह के फजल से कोई भी उंगली दिखा को नहीं बोल सकता है पैसा कैसे गया तुम्हारे को। मुसलमान ईमानदारी के साथ हमें जो है सेंट्रल का 2 साल हुकूमत में था, इंडियन एयरलाइंस अल्लाह के नाम से बिस्मिल्लाह करके कुर्सी को बढ़ता, दोनों को फाइल को सही डालता, 42 साल 50 करोड़ रुपए नफा करी इंडियन एयरलाइंस ने, दूरदर्शन 450 करोड़ रुपए प्रॉफिट, 1 रुपया का 980 में 21 साल में मैं मिनिस्टर बना, देवराज लेकर पकड़ना था था मुझे कितना अच्छा बच्चा रे, एक बात बोलता देवराज जी जो मुझे उतरे इंतजार से अरमने दुड्डू गुरमने दुड्डू निलोला इब्राहिम इन सत्य है यारो श्रीमान देवराज ईमानदारी से ग्रहण करें, क्यों हम ना मोदी का अमित शाह का डर नहीं, अल्लाह का डर है इससे जवाब देना है, अब इतकंत दया ಋತುಪ್ರಸಾದ್ ಅವರ ದೇವರು ಭಯ, ನಾನು ಎಂಎಲ್ಎ ಆದರೆ ಭವಿಷ್ಯದ ಜೊತೆಗೆ ಯಾವ ರೀತಿ ನಾನು ವ್ಯವಹಾರ ಮಾಡಿದ್ದೇನೆ
ಹಿಂದೂ ಬರಲಿ ಮುಸ್ಲಿಂ ಬರಲಿ ಈ ನ್ಯಾಯ ಮಾಡಿದೆ ಇಲ್ಲೋ ಅಂತ ದೇವ್ರು ಕೇಳ್ದಾಗ ನಾನು ಹೇಳಬೇಕಾಗತ್ತೆ. ನಾನ್ ಬರೀ ಮುಸಲ್ಮಾನರಿಗೆ ಅಷ್ಟೇ ಮಾಡಿದೆ, ನೋಡಿಸ್ಕೊಳಕ್ ಆಗೋದಿಲ್ಲ ಅಲ್ಲಿ. ಆ ಭಯ ನಮ್ಮಲ್ಲಿ ಇರೋದ್ರಿಂದ ಇವತ್ತು ಇದು ಪಂಚರ್ ಹಾಕಿದ್ರು ಕೂಡ ಒಬ್ಬನೇ ದುಡಿಯಲು ಹತ್ತು ಜನ ತಿಂತಾರೆ. ತಾವು ಖರಾಬಿ ಕೆಟ್ಟ ಮಗಾರಪ್ಪ ಬದಲಾಗಿದ್ದು ಏನ್ ಬದಲಾಗಕ್ಕೆ ಕಂಬರ್ಸಿದ್ರು ಅಂತ ಕಡಿಮೆ. ಏ ಮೋದಿ ನಿಮ್ಮಲ್ಲಿ ಅತ್ಯಾಚಾರ ಬೇಕಾದ್ರೆ ಬೇಡ್ತದೆ ಕರ್ನಾಟಕ ಜನಕ್ಕೆ ಹಮಾರೆ ಜನ್ಮತ್ ಕೆ ನೌಜವಾನೋ ಕೆ ಸರ್ದಾರ್ ಇಮಾಮ್ ಹಸೇನ್ ಔರ್ ಹುಸೇನ್ ಬಹನೋ ಆಪ್ ಮುಬಾರಕ್ಬಾದ್ ಹೋ. ಪಹಲಿ ಖಾತೂನ್ ದೀನ್ ಕೆ ವಾಸ್ತೆ ಶಹೀದ್ ಹೋನೆ ವಾಲಿ ಸುಮಯ್ಯಾ ರಜಿ ಅಲ್ಲಾಹ್ ತಾಲಾ ಅನ್ಹೋ. ಪಹಲಿ ಖಾತೂನ್ ಇಮಾನ್ ಲಾನೆ ವಾಲಿ ಖದೀಜಾ ರಜಿ ಅಲ್ಲಾಹ್ ತಾಲಾ ಅನ್ಹೋ. ಆಪ್ಕಿ ಶಾನ್ ಏಕ್ ಹೈ, ಬಚ್ಚೆ ಕಿ ಪ್ಯಾಸ್ ಕೆ ವಾಸ್ತೆ ತುಮೇ ಪಾನಿ ಕೋ ತಲಾಶ್ ಕರ್ತೆ ರೇ ಸಫಾ ಮರ್ವಾ ಕೆ ಪಹಾಡ್ ಪರ್ ಸಾತ್ ಬಾರ್ ದೌಡೆ ತಾತ್ ಖಯಾಮತ್ ತಕ್ ಅಲ್ಲಾಹ್ ತಾಲಾ ಉಸ್ ದೌಡನೆ ಕೋ ಹರ್ ಹಾಜಿ ಹಾಜಿ ಕೆ ಉಪರ್ ಫರ್ಜ್ ಕರ್ಯಾ. ಯೇ ಶಾಂತ್ ತುಮಾರಿ ಮೇರಿ ಬಾತ್ ಮೇ ಬಾಹರ್ ಆಓ, ಬಚ್ಚಾ ಕೋ ಪಢಾಓ, ಫಿಕರ್ ಮತ್ ಕರೋ. ಆಜ ಬೇಟೆ ಅಮ್ಮಾ ಬಾಬಾ ಕೋ ಅಚ್ಚಾ ದೇನೆ ಕಾ ಕೀ ಕರ್ ಬೋಲೆ ತೋ ಘರ್ ಕೋ ಜಾತೆ ಬಾಬಾ ಕೋ ಬೇಟಿ ಪೂಛತಿ ಕ್ಯಾ ಖೈ ಬಾಬಾ, ಬೇಟಾ ಪೂಛತಾ ಕ್ಯಾ ಲೈ ಬಾಬಾ. ಯೇ ಫರ್ಕ್ ಕೈಸೋ ಜಿಸ್ ಘರ್ ಮೇ ಬೇಕಿ ಹೈ ಉಸ್ ಘರ್ ಮೇ ಬರ್ಕತ್ ಹೈ. ಅಲ್ಲಾಹ್ ತಾಲಾ ಜೊ ಹೈ ತುಮಾರಿ ತಾಕತ್ ಪರ್ಸು ಮೇ ಬಿಲಾ ಪಾರ್ಕ್ ಮೇ ಭೀ ಬಹುತ್ ಬಡಾ ಫಂಕ್ಷನ್ ಹುವಾ, ಮುಜೆ ಜಾನೆ ಆನೆ ಕೋ ಅಚ್ಛಾ ನಹೀ ಹುವಾ ಕ್ಯೂಂಕಿ ದಿನ ರಾತ್ ಪೂರಿ ರಾತ್ ಮೇರಾ ಸಫರ್ ಸಾರೇ ದಿನ ಏಕ್ ದಿನ ದೋ ದೋ ತೀನ್ ತೀನ್ ಮೀಟಿಂಗ್ ಹೈ ಜೊ ಹೈ ಕರ್ ರಹಾ ಹೂಂ. ಜಬ್ ತಕ್ ಜಮೀನ್ ಪರ್ ಹೈ ಮೆಹನತ್ ಕರೋ, ಜಮೀನ್ ಕೆ ನೀಚೆ ಗಯೇ ತೋ ಆರಾಮ್ ಕರೋ. ಯೇ ಮೇರಾ ಹಮೇಶಾ ಉಸೂಲ್ ರಹಾ, ಮಸ್ಜಿದ್ ಭರೋ, ತಹಜ್ಜುದ್ ಕಿ ನಮಾಜ್ ಪಢೋ, ಹೋ ಸಕೆ ಪೀರ್ ಔರ್ ಜುಮೇರಾತ್ ಕಾ ರೋಜಾ ರಖಕರ್ ಜೊ ಹೈ ಬಾರ್ಹ ತಾಲಾ ಸೇ ದುಆ ಕರೋ. ಯಾ ಅಲ್ಲಾಹ್ ಇಸ್ ಮುಲ್ಕ್ ಕೋ ಜಾಲಿಮೋ ಸೇ ಬಚಾ, ಹಿಂದೂ ಮುಸಲ್ಮಾನ್ ಕೋ ಏಕ್ ಮಾ ಕಿ ಮೊಹಬ್ಬತ್ ಮೊಹಬ್ಬತ್ ರಖಕರ್ ಜಿಂದಗಿ ಬಸರ್ ಕರ್ನೆ ಕೆ ಕರಾಮ್ ಕರ್ನಾ. ಔರ್ ಹಮಾರೆ ಜಿತ್ನೆ ಲೋಗಾ ಬೋಲ್ ರಹೆ ಹೈ ಹಮಾರೆ ಪಾಸ್ ಬಂದೂಕ್ ನಹೀ ಚಾಕೂ ನಹೀ, ಬಾರ್ಹ ತಾಲಾ ದೋ ಹಾತ್ ಕೋ ದಿಯಾ ಹೈ, ಹಮ್ ಖತಾಕಾರ್ ಹೈ ಲೇಕಿನ್ ಬಾಗಿ ನಹೀ ಹೈ ಮೇರೆ ಮಾಲಿಕ್. ನಬಿ ಕೆ ಸದಕೆ ಮೇ ಹಮಾರೆ ದುಆ ಕೋ ಕಬೂಲ್ ಫರ್ಮಾ, ಹಮ್ ಖತಾಓಂ ಕೋ ಮಾಫ್ ಫರ್ಮಾ. ಯೇ ದುಆ ಕರ್ತೆ ರಹೋ, ಏಕ್ ಬಾರ್ ಉನ್ಹೇ ಸುನ್ ಲಿಯಾ ಇಧರ್ ಕಿ ದುನಿಯಾ ಉಧರ್ ಹೋ ಜಾತಿ, ಫಿಕರ್ ಕೈ ಜುಮ್ಮತ್ತಿ ಬಿಲ್ ಗೇಟ್ ಕೋ ನತಿಯಾ ತೋ ಹಮನಾ ನಹೀ ದೇತಾ. ಅಲ್ಲಾ ಸತ್ತರ್ ಮಾ ಬಾಪ್ ಕಿ ಮೊಹಬ್ಬತ್ ರಖನೆ ವಾಲಾ ಹೈ ಉನ್ಹೇ, ಹಮರಾ ಪೂಛ್ನೆ ಕಾ ತರೀಕಾ ನಹೀ ಮಾಲೂಮ್. ಛೋಡ್ ವಾಲೆ ಪಕೇ ವಾತ್ ಕರ್ ವಾತ್ ಸೇ ನಿಯತ್ ಕರ್ ಬಜಾಓ, ಕಭಿ ಭೀ ಮೇರಿ ನಮಾಜ್ ಅಬ್ ಖಜಾ ನಹೀ ಹೋಂಗಿ. ಪಾಂಚ ವಕ್ತ ಕಿ ನಮಾಜ್ ಪಢೂಂಗಾ, ಹೋ ಸಕೆ ತೋ ತಹಜ್ಜುದ್ ಪಢೂಂಗಾ, ದುಆ ಕರೂಂಗಾ, ತಮಾಮ್ ಹಿಂದೂ ಮುಸ್ಲಿಂ ಕೋ ಸಾಥ್ ಲೇಕೆ ಚಲೂಂಗಾ. ಯೇ ನಿಯತ್ ಕರ್ಕೆ ಜಾಓ, ಅಲ್ಲಾಹ್ ತುಮ್ಹಾ ಕಾಮಯಾಬಿ ದೇತಾ. ಖುದಾ ಹಾಫಿಜ್. ಜೈ ಹಿಂದ್, ಜೈ ಕರ್ನಾಟಕ.